ಚೀನಾದಲ್ಲಿ ಇದೀಗ ಮತ್ತೊಂದು ಭಯಂಕರ ಕಾಯಿಲೆ ಹರಡ್ತಿದೆ. ವೂಪಿಂಗ್ ಕಾಫ್ ಅಥವಾ ನಾಯಿ ಕೆಮ್ಮು. ಕೇವಲ 2 ತಿಂಗಳಿನಲ್ಲೇ 32,000ಕ್ಕೂ ಅಧಿಕ ನಾಯಿ ಕೆಮ್ಮಿನ ಪ್ರಕರಣಗಳು ಚೀನಾದಲ್ಲಿ ದಾಖಲಾಗಿವೆ. ಮೊದಲಿಗೆ ನೆಗಡಿಯಂತೆ ಪ್ರಾರಂಭವಾಗಿ ಬಳಿಕ ಕೆಮ್ಮಿಗೆ ಕನ್ವರ್ಟ್ ಆಗುತ್ತೆ. ಒಮ್ಮೆ ಕೆಮ್ಮು ಪ್ರಾರಂಭವಾದರೆ ನಿಲ್ಲಿಸುವುದೇ ಕಷ್ಟ ಎಂಬಂತಾಗಿ ವಾಂತಿಯಾಗುತ್ತದೆ. ಅತಿಯಾದ ಸುಸ್ತು, ಆಯಾಸ ಕಾಡುತ್ತೆ. ಹಾಗಿದ್ರೆ ಇದರಿಂದ ರಕ್ಷಣೆ ಹೇಗೆ? ಹುಟ್ಟಿದ 3 ತಿಂಗಳಿನಲ್ಲಿ ಮಕ್ಕಳಿಗೆ ಡಿಟ್ಯಾಪ್ ಹಾಗೂ ಟಿಡ್ಯಾಪ್ ಲಸಿಕೆಗಳನ್ನು ನೀಡಲಾಗುತ್ತೆ. ಇವು ನಾಯಿ ಕೆಮ್ಮಿನಿಂದ ರಕ್ಷಣೆ ನೀಡುತ್ತವೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಈ ಲಸಿಕೆಗಳನ್ನು ತಪ್ಪಿಸಬೇಡಿ.